ಈಗ ಜಿಲ್ಲೆಗಳಿಂದ ವಿವಿಧ ಸುದ್ದಿಗಳ ವಿವರ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯಲ್ಲಿರುವ ಎಸ್ಡಿಎಂ ಆಸ್ಪತ್ರೆಯಲ್ಲಿ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಮೆಡಿಕಲ್ ಟ್ರಸ್ಟ್ನಿಂದ ನೂತನವಾಗಿ ಆರಂಭಿಸಲಾಗಿರುವ ಡಯಾಲಿಸಿಸ್ ಕೇಂದ್ರವನ್ನು ಇಂಧನ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಸಚಿವ ವಿ ಸುನಿಲ್ ಕುಮಾರ್ ಇಂದು ಉದ್ಘಾಟಿಸಿದರು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು ಈಗ ಜಾಹೀರಾತು ನಂತರ ವಾರ್ತಾ ಪ್ರಸಾರ ಮುಂದುವರಿಯುವುದು ಇವತ್ತು ಪಾರ್ಟಿ ಬೇಕೇ ಬೇಕು ಮೊದಲು ಚಾಂಪಿಯನ್ ಜೊತೆ ಸೆಲ್ಫಿ ತಗೊಳ್ಳೋಣ ಐಡಿಯಾ ಇಲ್ಲೇ ಮಾಡೋಣ ಪಾರ್ಟಿ ಪಿಜ್ಜಾ ಪಾರ್ಟಿ ಏ ಬೇಗ ನಿನ್ನ ಕಾರ್ಡ್ ಮತ್ತೆ ಪಿನ್ ಕೊಡೆ ನನ್ನ ಕಾರ್ಡ್ನ ಡೀಟೇಲ್ಸ್ ನಾನೇ ಹಾಕ್ತೀನಿ ಆರ್ಬಿಐ ಹೇಳ್ತಾ ಇದೆ ನಿಮ್ಮ ಪಿನ್ ಓಟಿಪಿ ಸಿವಿವಿ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ಪಾಸ್ವರ್ಡ್ ಯಾರ ಜೊತೆನೂ ಶೇರ್ ಮಾಡಬೇಡಿ ಆನ್ಲೈನ್ ಬ್ಯಾಂಕಿಂಗ್ ಬರೀ ನಿಮ್ಮದೇ ಕಂಪ್ಯೂಟರ್ ಮೊಬೈಲ್ ಅಥವಾ ಸೆಕ್ಯೂರ್ ನೆಟ್ವರ್ಕ್ ನಿಂದಲೇ ಮಾಡಿ ಬೈ ಗರ್ಲ್ಸ್ ಎಲ್ಲಿ ಹೋಗ್ತಿದ್ದೀಯಾ ಕೇಳಿಸಲ್ವಾ ನೋ ಶೇರಿಂಗ್ ಆರ್ಬಿಐ ಹೇಳ್ತಾ ಇದೆ ಜಾಗರೂಕರಾಗಿರಿ ಜಾಗರೂಕರಾಗಿರಿ ಶಾಲಾ ಸಂಪರ್ಕ ಸೇತು ಯೋಜನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಉತ್ತಮವಾಗಿ ಅನುಷ್ಠಾನಗೊಳ್ಳುತ್ತಿದೆ ಹಳ್ಳಕೊಳ್ಳ ದಾಟಿ ಶಾಲೆಗಳಿಗೆ ತೆರಳುತ್ತಿದ್ದ ಮಕ್ಕಳಿಗೆ ಅನುಕೂಲವಾಗಿದೆ ಕಡಿದಾದ ಪ್ರದೇಶಗಳಲ್ಲಿ ಯೋಜನೆಯಡಿ ಕಿರು ಸೇತುವೆಗಳನ್ನು ನಿರ್ಮಿಸಲಾಗಿದ್ದು ವಿದ್ಯಾರ್ಥಿಗಳು ಜನಸಾಮಾನ್ಯರಿಗೆ ನಿತ್ಯದ ಓಡಾಟಕ್ಕೆ ಸಹಕಾರಿಯಾಗಿದೆ ಈ ಯೋಜನೆಯಡಿ ಸಾಗರ ತಾಲೂಕಿನಲ್ಲಿ ಈಗಾಗಲೇ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ 34 ಸೇತುವೆಗಳು ನಿರ್ಮಾಣವಾಗಿವೆ ಮುಂದಿನ ದಿನಗಳಲ್ಲಿ 35 ಕಿರು ಸೇತುವೆಗಳನ್ನು ನಿರ್ಮಿಸುವ ಗುರಿ ಹೊಂದಲಾಗಿದೆ ಕರೂರು ಬಾರಂಗಿ ಹೋಬಳಿಯಲ್ಲಿ ಈ ಯೋಜನೆ ಹೆಚ್ಚು ಫಲಪ್ರದವಾಗಿದೆ ಡಿಡಿ ನ್ಯೂಸ್ನೊಂದಿಗೆ ಸ್ಥಳೀಯರಾದ ಜಗದೀಶ್ ಸರ್ಕಾರ ಸೇತುವೆ ನಿರ್ಮಿಸಿರುವುದರಿಂದ ಈ ಭಾಗದಲ್ಲಿ ಜನರು ಮಳೆಗಾಲದಲ್ಲಿಯೂ ಸುಲಭವಾಗಿ ಸಂಚರಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು ಇವಾಗ ಇದು ಬ್ರಿಡ್ಜ್ ಆದಮೇಲೆ ಎಲ್ಲರೂ ಸಾಲೆ ಹೋಗ್ತಾ ಇದ್ದಾರೆ ತುಂಬಾ ಖುಷಿಯಾಗಿದೆ ಬಹಳ ವರ್ಷದಿಂದ ನಾವು ಬಹಳ ಕಷ್ಟಪಟ್ಟು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಲು ತಾತ್ಕಾಲಿಕ ತೂಗು ಸೇತುವೆಗಳನ್ನು ಅವಲಂಬಿಸಿದ್ದೆವು ಇದೀಗ ಸೇತುವೆ ನಿರ್ಮಾಣವಾಗಿದೆ ಎಂದರು ಮಾಡಬೇಕಾದ್ರೆ ಬಿದ್ರೆ ಮತ್ತೆ ಅದರ ಕತೆ ಕೇಳೋದು ಬೇಡ ಅಷ್ಟು ಬಹಳ ಡೇಂಜರಸ್ ಪರಿಸ್ಥಿತಿ ಇತ್ತು ಈಗ ಸರ್ಕಾರ ಇದೊಂದು ಕಿರು ಸೇತುವೆ ತಂದಿದ್ದು ಬಹಳ ಇಡೀ ಊರಿಗೆ ತುಂಬಾ ಉಪಕಾರ ಆಗಿದೆ ಎಲ್ಲರಿಗೂ ಒಂದು ದೊಡ್ಡ ಸಂತೋಷದ ವಾತಾವರಣವಾಗಿದೆ ಸರ್ ಇದು ಇದು ಈ ಸರ್ಕಾರ ಈ ಯೋಜನೆ ಮಾಡೋದಕ್ಕಾಗಿ ಸರ್ಕಾರಕ್ಕೆ ನಾವು ತುಂಬಾ ಧನ್ಯವಾದ ಸಲ್ಲಿಸುವವರಾಗಿದ್ದೇವೆ ಗ್ರಾಮ ಪಂಚಾಯಿತಿ ಸದಸ್ಯ ಸತೀಶ್ ಮಳೆಗಾಲದಲ್ಲಿ ಮಕ್ಕಳು ಶಾಲೆಗಳಿಗೆ ಹೋಗುವುದು ಕಷ್ಟಕರವಾಗಿತ್ತು ಇದೀಗ ಯಾವುದೇ ತೊಂದರೆ ಇಲ್ಲದೆ ಪ್ರತಿದಿನ ಶಾಲೆಗಳಿಗೆ ಹೋಗುತ್ತಿದ್ದಾರೆ ಎಂದರು ಕಿರು ಸೇತುವೆ ಬ್ರಿಡ್ಜ್ ಬೇಕಂತ ನಾವು ತುಂಬಾ ಹೋರಾಟ ಮಾಡಿದ್ವಿ ಇವಾಗ ನಮಗೆ ಬ್ರಿಡ್ಜ್ ಆಗಿದೆ ತುಂಬಾ ಸಂತೋಷ ಆಗ್ತಾ ಇದೆ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಜಗದೀಶಯ್ಯ ಸಾಗರ ತಾಲೂಕಿನಲ್ಲಿ 34 ಕಿರು ಸೇತುವೆಗಳನ್ನು ನಿರ್ಮಿಸಲಾಗಿದ್ದು ಜನರು ಇದರ ಅನುಕೂಲ ಪಡೆಯುತ್ತಿದ್ದಾರೆ ಎಂದು ತಿಳಿಸಿದರು ಅನುದಾನ ಮಂಜೂರಾಗಿರುತ್ತದೆ ಕಡಿದಾದ ಮತ್ತು ದುರ್ಗಮವಾದ ಆದ್ಯತೆಗಳಲ್ಲಿ ಅತ್ಯಂತ ಅವಶ್ಯಕತೆ ಇರುವ ಕಡೆಗಳಲ್ಲಿ ಮರದ ಕಾಲು ಸಂಕಗಳನ್ನು ತೆಗೆದು ಕಿರುಸೇತು ನಿರ್ಮಾಣ ಮಾಡಲು ಕರ್ನಾಟಕ ಸರ್ಕಾರವು ಲೋಕೋಪಯೋಗಿ ಇಲಾಖೆ ಅನುಷ್ಠಾನ ಅಧಿಕಾರಿಗಳನ್ನಾಗಿ ಮಾಡಿದೆ ಕೊರೋನಾ ಸೋಂಕು ನಿಯಂತ್ರಣಕ್ಕೆ ಕೋಲಾರ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು ಕೆಜಿಎಫ್ ನಗರದಲ್ಲಿ ಬಿಜಿಎಂಎಲ್ ಗಣಿ ಸಂಸ್ಥೆಗೆ ಸೇರಿದ ಆಸ್ಪತ್ರೆಯಲ್ಲಿ ಆರೈಕೆ ಕೇಂದ್ರ ತೆರೆಯಲಾಗಿದೆ ಫೆಬ್ರವರಿ ವೇಳೆ ಸೋಂಕಿನ ಪ್ರಮಾಣ ಉಲ್ಬಣಗೊಳ್ಳಲಿದೆ ಎಂಬ ತಜ್ಞರ ಎಚ್ಚರಿಕೆ ಹಿನ್ನೆಲೆಯಲ್ಲಿ 250 ಹಾಸಿಗೆಗಳ ಸಾಮರ್ಥ್ಯದ ಆರೈಕೆ ಕೇಂದ್ರವನ್ನು ಆರಂಭಿಸಲಾಗಿದ್ದು ಸೋಂಕಿತರಿಗೆ ಅಗತ್ಯ ಔಷಧ ಪೂರೈಸಲು ನೂತನ ಔಷಧಾಲಯವನ್ನು ತೆರೆಯಲಾಗಿದೆ
ಡಿಡಿಎಂಎಸ್ನೊಂದಿಗೆ ಆರೈಕೆ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಐಫತ್ ಸೌಮ್ಯ ಲಕ್ಷಣ ಹೊಂದಿರುವ ಸೋಂಕಿತರನ್ನು 10 ದಿನ ಪ್ರತ್ಯೇಕವಾಗಿರಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕೊರೋನಾ ನಿಯಂತ್ರಿಸುವ ಉದ್ದೇಶದಿಂದ ಸೋಂಕಿತರನ್ನು ಇತರರ ಸಂಪರ್ಕದಿಂದ ದೂರ ಇಡುವ ಅಗತ್ಯವಿದೆ ಎಂದರು. ಮೈಲ್ಡ್ ಸಿಂಪ್ಟಮ್ ಇರೋ ಪೇಷಂಟ್ಸ್ನ ಇಲ್ಲಿ ನಾವು ಅಡ್ಮಿಟ್ ಮಾಡ್ಕೊಳ್ತೀವಿ. ಅವ್ರಿಗೆ 10 ಡೇಸ್ ಕ್ವಾರಂಟೈನ್ ಇಲ್ಲಿ ಇಟ್ಕೊಂಡು ಅವ್ರನ್ನ ಡಿಸ್ಚಾರ್ಜ್ ಮಾಡ್ತೀವಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಐಶ್ವರ್ಯ ಸೋಂಕಿತರು ಮನೆಯಲ್ಲಿಯೇ ಪ್ರತ್ಯೇಕವಾಗಿದ್ದು ಅಗತ್ಯ ಚಿಕಿತ್ಸೆ ಪಡೆಯುವಂತೆ ಸೂಚಿಸಲಾಗಿದೆ. ಅಗತ್ಯ ಬಿದ್ದರೆ ಚಿಕಿತ್ಸೆಗಾಗಿ ಆರೈಕೆ ಕೇಂದ್ರದಲ್ಲಿ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಮತ್ತೆ ಟ್ರೀಟ್ಮೆಂಟ್ಸ್ ಎಲ್ಲ ತಗೊಳ್ತಾ ಇದ್ದಾರೆ. ಜನರಲ್ ಆಗಿ ಇವಾಗ ಥರ್ಡ್ ವೇವ್ ಅಲ್ಲಿ ತುಂಬಾ ಜನ ಹೋಮ್ ಕ್ವಾರಂಟೈನ್ ಆಫ್ ಮಾಡಿ ಇಲ್ಲಿ ಏನು ಯಾರಿಗೆ ಹೋಮ್ ಕ್ವಾರಂಟೈನ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮನೆಯಲ್ಲಿ ಜಾಗ ಸಾಲ್ತಿಲ್ಲ, ಅವರು ಬಂದು ನಮ್ಮಲ್ಲಿ ಅಡ್ಮಿಟ್ ಆಗ್ತಾ ಇದ್ದಾರೆ. ಇಲ್ಲಿ ಕೋವಿಡ್ ಆರೈಕೆ ಕೇಂದ್ರದ ಫಾರ್ಮಾಸಿಸ್ಟ್ ಮಲರ್ ದಿನದ 24 ಗಂಟೆಯೂ ಕೊರೋನಾ ಸೋಂಕಿತರಿಗೆ ಅಗತ್ಯವಿರುವ ಎಲ್ಲಾ ಔಷಧ ಪೂರೈಕೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಪೇನ್ ಕಿಲ್ಲರ್ಸ್, ಆಂಟಿಬಯೋಟಿಕ್ಸ್, ಸ್ಯಾನಿಟೈಸರ್, ಮಾಸ್ಕ್ ಎಲ್ಲ ಅವ್ರಿಗೆ ಏನೇನು ಬೇಕೋ ಎಲ್ಲ ಇಲ್ಲಿ ಅವ್ರಿಗೆ ಸಫಿಶಿಯಂಟ್ ಆಗಿ ಸಿಗುತ್ತೆ, ನಾವು ಇಲ್ಲಿ ಕೊಡ್ತಾ ಇದ್ದೀವಿ ಸರ್. ಇದು 24 ಅವರ್ಸ್ ಇರುತ್ತೆ. ಅವ್ರಿಗೆ ಯಾವಾಗ ಪೇಷಂಟ್ ಬಂದ್ರೆಲ್ಲೋ ಇಲ್ಲಿ ಅಡ್ಮಿಟ್ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದೀವಿ. ಆ ಟೈಮಲ್ಲಿ ಅವ್ರಿಗೆ ಏನು ಡ್ರಗ್ಸ್ ಬೇಕೋ ಅದನ್ನು ನಾವು ಕೊಡೋಕ್ಕೂ ಇಲ್ಲಿ ರೆಡಿ ಇದ್ದೀವಿ. ಆರೈಕೆ ಕೇಂದ್ರದ ದಾದಿ ಅರುಣ ಆರೈಕೆ ಕೇಂದ್ರದಲ್ಲಿ ಉತ್ತಮ ಚಿಕಿತ್ಸೆಯ ಜೊತೆಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಎಂದರು. ಇಲ್ಲಿ ಬಾತಿಂಗ್ ಕೂಡ ಇದೆ, ಗೀಟರ್ ಕೂಡ ಕೊಡ್ತಾ ಇದೆ ಸರ್. ಪೇಷಂಟ್ಗೆ ಎಲ್ಲ ಫೆಸಿಲಿಟೀಸ್ ಈ ಆಸ್ಪತ್ರೆಯಲ್ಲಿ ಇತ್ತು ಸರ್. ಎಲ್ಲ ಈಗ ಥರ್ಡ್ ವೇವ್ ಸ್ಟಾರ್ಟ್ ಆಗಿ 1 ವೀಕ್ ಆಗ್ತಾಯಿದೆ ಸರ್. ಮೊನ್ನೆಯಿಂದ ಇನ್ನೇನು ಓಪನ್ ಆಗಿ ಈಗ ನಮ್ಮಲ್ಲಿ 4 ಪೇಷಂಟ್ ಇದ್ದಾರೆ ಸರ್. ಈಗ ಅವ್ರಿಗೆ ಅಷ್ಟೇನು ಏನು ಸೀರಿಯಸ್ನಾಗಿ ಹೋಗ್ತಾ ಇಲ್ಲ ಸರ್. ಮೈಲ್ಡ್ ಸಿಂಪ್ಟಮ್ಸ್ ಇದೆ, ಬಟ್ ಎಲ್ಲ ಟ್ರೀಟ್ಮೆಂಟು ಕೊಡ್ತಾ ಇದ್ದೀವಿ. ನಾವು 24 ಅವರ್ಸ್ ಡ್ಯೂಟಿ ಮಾಡ್ತಾ ಇದ್ದೀವಿ. ಅಷ್ಟೊಂದು ಸ್ಟ್ರೆಸ್ ಏನಿಲ್ಲ ಸರ್, ಸ್ವಲ್ಪ ನಾರ್ಮಲ್ ಆಗಿ ಹೋಗ್ತಾ ಇದೆ ಸರ್. ದೇಶದಲ್ಲಿ ಅತಿ ಹೆಚ್ಚು ಹುಲಿ ಸಂತತಿ ಇರುವ ರಾಜ್ಯಗಳ ಪೈಕಿ ಕರ್ನಾಟಕ 2ನೇ ಸ್ಥಾನದಲ್ಲಿದ್ದು, ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ರಾಷ್ಟೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಇದೀಗ ಹುಲಿ ಗಣತಿ ಆರಂಭಿಸಿದೆ. ಈ ಕುರಿತು ಒಂದು ವರದಿ. ಭಾರತದ ರಾಷ್ಟೀಯ ಪ್ರಾಣಿ ಎನಿಸಿರುವ ಹುಲಿಗಳ ವಾಸಕ್ಕೆ ಪೂರಕ ಹವಾಮಾನ, ಪರಿಸರ ಕರ್ನಾಟಕದ ಹಲವು ಅಭಯಾರಣ್ಯಗಳಲ್ಲಿದ್ದು ಹೆಚ್ಚಿನ ಸಂಖ್ಯೆಯ ವ್ಯಾಘ್ರಗಳು ವಾಸಿಸುತ್ತಿವೆ. ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಅಭಯಾರಣ್ಯ ದೇಶದಲ್ಲೇ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ 2ನೆಯ ಅರಣ್ಯ ಪ್ರದೇಶ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪ್ರತಿ 4 ವರ್ಷಗಳಿಗೊಮ್ಮೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಹುಲಿ ಗಣತಿಯನ್ನು ನಡೆಸುತ್ತಿದ್ದು, ರಾಜ್ಯದ 5 ಹುಲಿ ಸಂರಕ್ಷಿತ ಪ್ರದೇಶಗಳಾದ ಭದ್ರಾ, ದಾಂಡೇಲಿ, ನಾಗರಹೊಳೆ, ಬಂಡೀಪುರ ಮತ್ತು ಬಿಳಿರಂಗನಾಥ ಹುಲಿ ಸಂರಕ್ಷಿತ ಪ್ರದೇಶಗಳಲ್ಲಿ ಗಣತಿ ಕಾರ್ಯ ನಡೆಯುತ್ತದೆ. 2018 ನಡೆದಿದ್ದ ಗಣತಿಯಲ್ಲಿ ರಾಜ್ಯದಲ್ಲಿ ಒಟ್ಟಾರೆ 524 ಹುಲಿಗಳು ಕಂಡುಬಂದಿದ್ದವು. 173ಕ್ಕೂ ಹೆಚ್ಚು ಹುಲಿಗಳ ಆವಾಸ ಪತ್ತೆಯಾಗಿತ್ತು. ದೇಶದ ಒಟ್ಟಾರೆ ಹುಲಿಗಳ ಸಂಖ್ಯೆಯಲ್ಲಿ ಮಧ್ಯಪ್ರದೇಶ 526 ಹುಲಿಗಳೊಂದಿಗೆ ಮೊದಲ ಸ್ಥಾನದಲ್ಲಿದ್ದರೆ, ಕರ್ನಾಟಕ 524 ಹುಲಿಗಳೊಂದಿಗೆ 2ನೇ ಸ್ಥಾನದಲ್ಲಿದ್ದರೆ, ಈಗ ಮತ್ತೆ ಗಣತಿ ಕಾರ್ಯ ಆರಂಭವಾಗಿದ್ದು, ದೆಹಲಿಯ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಹಾಗೂ ಡೆಹ್ರಾಡೂನ್ನ ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಸಂಸ್ಥೆಗಳು ಹುಲಿಗಳ ತೀವ್ರ ನಿಗಾ ಹಾಗೂ ಪರಿಸರ ವಸ್ತುಸ್ಥಿತಿ ನಿರ್ವಹಣಾ ವ್ಯವಸ್ಥೆ ನೂತನ ತಂತ್ರಜ್ಞಾನ ಎಂಸ್ಕ್ರೈಬ್ಸ್ ಆಪ್ ಬಳಸಿ ಹುಲಿಗಳ ಎಣಿಕೆ ಕಾರ್ಯದಲ್ಲಿ ತೊಡಗಿವೆ. 587 ಕ್ಯಾಮೆರಾ ಗ್ರಿಡ್ಗಳಲ್ಲಿ 1,174 ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. 1,020 ಚದುರ ಕಿಲೋಮೀಟರ್ ವ್ಯಾಪ್ತಿಯ ಈ ಭಾಗದಲ್ಲಿ 3 ಘಟಕಗಳನ್ನು ಗುರುತಿಸಲಾಗಿದ್ದು 336 ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಜನವರಿ 22ರಿಂದ ಆರಂಭವಾಗಿರುವ ಈ ಕಾರ್ಯ ಫೆಬ್ರವರಿ 8ರವರೆಗೆ ಮುಂದುವರಿಯಲಿದೆ. ಹುಲಿ ಗಣತಿ ವೇಳೆ ಕಾಡಿನ ಇನ್ನಿತರ ಪ್ರಾಣಿಗಳಾದ ಚಿರತೆ, ಸೀಳುನಾಯಿ, ಆನೆ, ಕಾಡೆಮ್ಮೆ, ಚಿಪ್ಪು ಹಂದಿ ಸೇರಿದಂತೆ ಹಲವು ಪ್ರಾಣಿಗಳ ವಿವರಗಳನ್ನು ದಾಖಲಿಸಿಕೊಳ್ಳಲಾಗುತ್ತದೆ. ಈ ಬಾರಿ ರಣಹದ್ದು ಸೇರಿದಂತೆ ಅಪರೂಪದ ಪಕ್ಷಿಗಳ ಮಾಹಿತಿಯನ್ನು ದಾಖಲಿಸಿಕೊಳ್ಳಲಾಗುತ್ತಿದೆ. ಡಿಡಿ ನ್ಯೂಸ್ನೊಂದಿಗೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪರಮೇಶ್ ಈ ಬಾರಿ 3 ಹಂತಗಳಲ್ಲಿ ಫೆಬ್ರವರಿ 8ರವರೆಗೆ ಸಮೀಕ್ಷಾ ಕಾರ್ಯ ನಡೆಯಲಿದ್ದು, 112 ಗಸ್ತುಗಳಲ್ಲಿ ಒಟ್ಟು 336 ಸಿಬ್ಬಂದಿ ಸಮೀಕ್ಷಾ ಕಾರ್ಯದಲ್ಲಿ ತೊಡಗಿದ್ದಾರೆ ಎಂದು ಸಮೀಕ್ಷಾ ಕಾರ್ಯ ವಿಂಗಡಣೆಯ ಬಗ್ಗೆ ಮಾಹಿತಿ ನೀಡಿದರು.
ಪ್ರತಿ ಭಾಗದಲ್ಲಿ ಆರು ದಿನಗಳ ಕಾರ್ಯಕ್ರಮವನ್ನು ಪ್ರಕ್ರಿಯೆಯನ್ನು ಇಟ್ಕೊಂಡಿದ್ದೇವೆ. ಆ ಆರು ದಿನದಲ್ಲಿ ಮೂರು ದಿನ ಕಾರ್ನಿವರ್ ಸೈನ್ಸ್ ಸರ್ವೆ ಅಂದರೆ ಸಾರಿ ಪ್ರಾಣಿಗಳು ಮತ್ತು ದೊಡ್ಡ ಹರ್ಬಿವರ್ಸ್ ಅಂತ ಹೇಳ್ತೀವಿ, ಅಂದರೆ ದೊಡ್ಡ ಸಸ್ಯಾಹಾರಿ ಪ್ರಾಣಿಗಳು, ಅವುಗಳನ್ನು ಅವುಗಳ ಗಣತಿಯನ್ನು ಅವುಗಳ ಅಂದಾಜನ್ನು ಗಣತಿ ಅನ್ನೋದಕ್ಕಿಂತ ಅಂದಾಜನ್ನು ನಾವು ಮೂರು ದಿನ ಮಾಡ್ತೇವೆ. ಮತ್ತು ಹರ್ಬಿವರ್ಸ್ ಅಂದರೆ ಸಸ್ಯಾಹಾರಿ ಪ್ರಾಣಿಗಳ ಕ್ರೂಹುಗಳನ್ನು ಕಲೆಕ್ಟ್ ಮಾಡೋದು ಮತ್ತು ಅವುಗಳನ್ನು ಅವುಗಳ ಅಲ್ಲಿ ವಾಸಸ್ಥಾನದ ವಿವಿಧ ಬಗೆಯ ಪ್ಲಾಟ್ಗಳನ್ನು ಅಂದರೆ ಐದು ಪ್ಲಾಟ್ಗಳನ್ನು ಮಾಡಿ ಡಾಟಾವನ್ನು ಕಲೆಕ್ಟ್ ಮಾಡ್ತಕ್ಕಂಥದ್ದನ್ನು ಇನ್ನೊಂದು ಮೂರು ದಿನ ಮಾಡ್ತೇವೆ. ಒಟ್ಟು ಆರು ದಿನಗಳ ಪ್ರಕ್ರಿಯೆ ಇರ್ತದೆ. ವಲಯ ಅರಣ್ಯಾಧಿಕಾರಿ ಭರತ್, ಐದು ಹಂತಗಳಲ್ಲಿ ಸಮೀಕ್ಷೆ ನಡೆಸಲಾಗುವುದು. ಮೊದಲೆರಡು ಹಂತಗಳಲ್ಲಿ ತಮ್ಮ ವ್ಯಾಪ್ತಿಯಲ್ಲಿ ಕಂಡುಬರುವ ಪ್ರಾಣಿಗಳ ಮಾಹಿತಿ ದಾಖಲಿಸಿದರೆ, ಮೂರನೇ ಹಂತದಲ್ಲಿ ಸಸ್ಯ ಸಂಪತ್ತು, ನಂತರದ ಹಂತದಲ್ಲಿ ಹಕ್ಕಿ ಪಿಕ್ಕೆಗಳು ಹಾಗೂ ಕೊನೆಯದಾಗಿ ರಣಹದ್ದು ಮತ್ತು ಇತರ ಪಕ್ಷಿಗಳ ಬಗ್ಗೆ ಮಾಹಿತಿ ದಾಖಲಿಸಲಾಗುವುದು ಎಂದು ವಿವರಿಸಿದರು. ಈ ಸರಿ ನಾವು ಎಂಸ್ಟ್ರೈಪ್ಸ್ ಎಕಾಲಜಿಕಲ್ ಆ್ಯಪ್ ಅಂತ ಇದೆ. ಆ ಆ್ಯಪಲ್ಲಿ ನಾವು ನಮ್ಮ ರೀಡಿಂಗ್ಸ್ ಏನಿರುತ್ತೆ, ನಮ್ಮ ರೆಕಾರ್ಡಿಂಗ್ಸ್, ನಮ್ಗೆ ಯಾವ್ದಾವುದು ಇಕ್ಕೆ ಅಕ್ಕಿ ಪಿಕ್ಕೆಗಳಾಗಲಿ ಮತ್ತು ನಮಗೆ ಪಗ್ ಮಾರ್ಕ್ಸ್ ಆಗಲಿ, ಟೈಗರ್ ಪಗ್ ಮಾರ್ಕ್ಸ್ ಆಗಲಿ, ಅವು ಯಾವ್ಯಾವ ಇದ್ದಾವೆ ಮತ್ತು ಅದ್ರ ಜೊತೆಗೆ ಒಂದು ಮೆಜರಿಂಗ್ ಸ್ಕೇಲ್ ಇಟ್ಬಿಟ್ಟು ನಾವು ಅದ್ರ ಫೋಟೋಸ್ ತೆಗೆದ್ಬಿಟ್ಟು ಅದ್ರ ಲ್ಯಾಟಿಟ್ಯೂಡು, ಲಾಂಗಿಟ್ಯೂಡು, ಅದು ಯಾವ ಸ್ಪೀಷೀಸ್ ಅಂತ ಹೇಳ್ಬಿಟ್ಟು ಅದನ್ನು ಫಿಲ್ ಮಾಡಿಬಿಟ್ಟು ಅದರಲ್ಲೇ ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ನಾವು ಮಾಡ್ತಿದ್ದೀವಿ. ಸಾರ್ವಜನಿಕರಿಗೆ ಸುಲಭ ಹಾಗೂ ಕಡಿಮೆ ದರದಲ್ಲಿ ಅಡುಗೆ ಅನಿಲವನ್ನು ಪೂರೈಸಲು ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ನಿಯಂತ್ರಣ ಮಂಡಳಿ ಪೈಪ್ಲೈನ್ ಮೂಲಕ ಮನೆ ಮನೆಗೆ ಅಡುಗೆ ಅನಿಲದ ಸಂಪರ್ಕ ನೀಡಲು ಮುಂದಾಗಿದ್ದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಚಿತ್ರದುರ್ಗ ನಗರದಲ್ಲಿ ಮುಖ್ಯ ಪೈಪ್ಲೈನ್ ಸಂಪರ್ಕ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದ್ದು, ದಾವಣಗೆರೆ ವಿವಿಕೆಎಸ್ ಬಡಾವಣೆ, ನೆಹರು ನಗರದ ಜನರು ಇದರ ಅನುಕೂಲ ಪಡೆದುಕೊಳ್ಳುತ್ತಿದ್ದಾರೆ. ಪ್ರತಿ ಮನೆಗೆ ಪೈಪ್ ಮತ್ತು ಮೀಟರ್ ಅಳವಡಿಸುವ ಮೂಲಕ ಅಡುಗೆ ಅನಿಲ ಪೂರೈಸಲಾಗುತ್ತಿದೆ. ಫಲಾನುಭವಿ ಪೃಥ್ವಿರಾಜ್, ಕಳೆದ ಆರು ತಿಂಗಳ ಹಿಂದೆಯೇ ಪೈಪ್ಲೈನ್ ಅಡುಗೆ ಅನಿಲ ಸಂಪರ್ಕ ಪಡೆದಿದ್ದು ಕಡಿಮೆ ದರದಲ್ಲಿ ಸುಲಭವಾಗಿ ಅನಿಲ ಲಭ್ಯವಾಗುತ್ತಿದೆ ಎಂದರು. ಪೆಟ್ರೋಲಿಯಂ ಗ್ಯಾಸ್ ಅಂತ ಕರಿತೀವಿ ಸರ್, ಬಟ್ ಇದಕ್ಕೆ ನಾವೇನಂತೀವಿ PNG ಅಂತ ಕರಿತೀವಿ, ಪೈಪ್ಲೈನ್ ನ್ಯಾಚುರಲ್ ಗ್ಯಾಸ್ ಅಂತ ಕರಿತೀವಿ ಸರ್. ಯಾಕಂದ್ರೆ ಬಹಳ ಚೆನ್ನಾಗಿ ಬರ್ತದೆ, ಯಾವುದೇ ಒಂದು ಅಜಾರ್ಡಸ್ ಇಲ್ಲ ಕಂಪೇರ್ ಟು LPG, ಮತ್ತು ಕಾಸ್ಟ್ ಆಲ್ಸೋ ವೆರಿ ಲೋ ಸರ್. ಯಾಕಂದ್ರೆ ಅದರಲ್ಲಿ ನಮ್ಮ 950 ಇದ್ರೆ ಇದ್ರಲ್ಲಿ ನಮಗೆ 450-500 ಬರ್ತದೆ ಪರ್ ಕೆ ಜಿ, 32 ರುಪೀಸ್ ಇದೆ ಸರ್. ಮತ್ತೆ ನೋಡಿ ಸರ್, ಯಾವುದೇ ಒಂದು ಅಜಾರ್ಡಸ್ ಇಲ್ಲ. ಫಲಾನುಭವಿ ಸರೋಜ, ಇದರಿಂದ ಅಡುಗೆ ಅನಿಲ ಸೋರಿಕೆಯಂತಹ ಅಪಾಯಗಳು ತಪ್ಪಿದಂತಾಗಿದೆ ಎಂದರು. ಯಾವಾಗ ಬೇಕಾವಾಗ ಸಿಲಿಂಡರ್ ಬುಕ್ ಮಾಡೋದು ನಾವು ಅಫಿಷಿಯಲ್ ಆಗಿರೋದ್ರಿಂದ ಯಾವಾಗ ಬೇಕಾವಾಗ ಕಷ್ಟ ಆಗುತ್ತೆ, ಮನೇಲಿ ಇರಲ್ಲ, ಹಾಗಾಗಿ ಇದು ತುಂಬಾ ಅನುಕೂಲ ಅನ್ಸುತ್ತೆ. ಮಧ್ಯದಲ್ಲಿ ಏನಾದರೂ ಗ್ಯಾಸ್ ಖಾಲಿ ಆದ್ರೆ ತುಂಬಾ ಪ್ರಾಬ್ಲಮ್ ಅನ್ಸುತ್ತೆ, ಆಗ ಬುಕ್ ಮಾಡೋದು ಅದೆಲ್ಲ ಸಮಸ್ಯೆ ಅನ್ಸುತ್ತೆ. ಹಾಗಾಗಿ ಇದು ಗ್ಯಾಸ್ ಅಶೋಕ ಗ್ಯಾಸ್ ಪೈಪ್ ಲೈನ್ ತುಂಬಾ ಅನುಕೂಲ ಅನ್ಸುತ್ತೆ, ತುಂಬಾ ಜನ ಯೂಸ್ ಮಾಡ್ತಿದ್ದಾರೆ, ಅನುಕೂಲ ಆಗಿದೆ. ಹಾಗಾಗಿ ನಾವು ಕೂಡ ಇವತ್ತು ಕನೆಕ್ಷನ್ ತಗೊಂಡಿದ್ದೇವೆ. ದೇವಮ್ಮ ಷಣ್ಮುಖಸ್ವಾಮಿ, ಪೈಪ್ಲೈನ್ ಮೂಲಕ ಸಂಪರ್ಕ ಪಡೆದಿದ್ದು ದಿನದ 24 ಗಂಟೆ ಸುಲಭವಾಗಿ ಅನಿಲ ಲಭ್ಯವಾಗುತ್ತಿದೆ, ಸಿಲಿಂಡರ್ ಕಾಯ್ದಿರಿಸುವ ಕೆಲಸ ತಪ್ಪಿದೆ ಎಂದು ಹೇಳಿದರು. ಅವಶ್ಯಕತೆ ಇಲ್ಲ, ಟೆನ್ಷನ್ ಇಲ್ಲ, ಮನೆಗೆ ಯಾವಾಗಲೂ ಎನಿ ಟೈಮ್ ಸರ್ವಿಸ್ ಇರುತ್ತಾ ಚೆನ್ನಾಗೇ ಅನಿಸುತ್ತೆ. ಕಂಪನಿಯ ಹೆಚ್ಚುವರಿ ಪ್ರಧಾನ ವ್ಯವಸ್ಥಾಪಕ ಸಂದೀಪ್ ಕುಮಾರ್ ಶರ್ಮಾ, ಹಲವು ಬಡಾವಣೆಗಳ ಮನೆಗಳಿಗೆ ಪೈಪ್ಲೈನ್ ಮೂಲಕ ಅಡುಗೆ ಅನಿಲ ಪೂರೈಸಲಾಗುತ್ತಿದ್ದು ಹೆಚ್ಚಿನ ಜನರು ಸಂಪರ್ಕ ಪಡೆಯಲು ಮುಂದಾಗುತ್ತಿದ್ದಾರೆ ಎಂದು ತಿಳಿಸಿದರು. ಜಮೀನ್ ಟೆಂಡೆನ್ಸಿ ಲೀಕ್ ನ್ಯಾಚುರಲ್ ಗ್ಯಾಸ್ ಹವಾಸೆ ಹಲ್ಕಿ ಅಗರ್ ಕಹೀ ಮೈನರ್ ಲೀಕ್ ಹೇ ಇಮಿಡಿಯೇಟ್ಲಿ ವೆಂಟಿಲೇಷನ್ ಬಾಹರ್ ನಿಕಲ್ ಜಾತಾ ಸೇಫ್ ಹುಯಿ. इसमें मेन वाल्व कंट्रोल करती है जो घर से बाहर होती है, घर में कोई स्टोरेज नहीं होता, तो अगर मेन वाल्व ऑफ कर दिया जाता है तो पूरा घर सेफ रहता है कोई स्टोरेज ना होने की वजह से, जबकि LPG में घर में स्टोरेज रहता है.